ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ವೀಕ್ಷಕರೇ, 2022 ಜನವರಿ ತಿಂಗಳಲ್ಲಿ ಬರುವಂತಹ ಒಂದು ಧನಸ್ಸು ರಾಶಿಯ ರಾಶಿಫಲ ಯಾವ ರೀತಿ ಇದೆ ಅನ್ನುವಂಥ ಸಂಪೂರ್ಣವಾಗಿರತಕ್ಕಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ತಿಂಗಳು ಯಾವ ವಿಚಾರದಲ್ಲಿ ಪ್ಲಸ್ ಇದೆ, ಯಾವ ವಿಚಾರದಲ್ಲಿ ಮೈನಸ್ ಇದೆ, ಆರೋಗ್ಯ ಸ್ಥಿತಿ ಹೇಗಿದೆ, ಹಣಕಾಸಿನ ಸ್ಥಿತಿ ಹೇಗಿದೆ, ಬಹಳಷ್ಟು ಮುಖ್ಯವಾದಂಥ ವಿಚಾರ ಈ ವಿಡಿಯೋದ ಕೊನೆಯಲ್ಲಿ ಕೆಲವೊಂದು ಮುಖ್ಯವಾದಂಥ ಅಂಶಗಳು ನಿಮಗೆ ಗೊತ್ತಾಗುವಂತಹ ಒಂದು ಸಾಧ್ಯತೆ ಇದೆ. ವೀಕ್ಷಕರೇ, ನಾನು ಸ್ವಲ್ಪ ಫಾಸ್ಟಾಗಿ ಹೇಳ್ತೀನಿ, ಅದರ ಉದ್ದೇಶ ನಿಮಗೆ ಸ್ವಲ್ಪ ಸಮಯದಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಾಗಲಿ ಅನ್ನುವಂಥ ಉದ್ದೇಶದಿಂದ ಬನ್ನಿ. ಹಾಗಿದ್ರೆ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಈ ಹೇಳ್ತಕ್ಕಂಥ ಒಂದು ಫಲ ಸ್ತ್ರೀಯರಿಗೂ ಮತ್ತು ಪುರುಷರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಅನ್ನುವಂಥ ಮನದಟ್ಟನ್ನು ಮಾಡ್ತಾ ಧನುಸ್ಸು ರಾಶಿಯ ಒಂದು ಜನ್ಮ ನಕ್ಷತ್ರಗಳನ್ನು ನೋಡಿದಾಗ ಮೂಲ ನಕ್ಷತ್ರದ 4 ಚರಣಗಳು, ಪೂರ್ವಾಷಾಢ ನಕ್ಷತ್ರದ 4 ಚರಣಗಳು, ಉತ್ತರ ಆಷಾಢ ನಕ್ಷತ್ರದ 1ನೇ ಚರಣವನ್ನು ಸೇರಿರತಕ್ಕಂತಹ ಈ ಒಂದು ಧನಸ್ಸು ರಾಶಿ. ಧನಸ್ಸು ರಾಶಿಯ ಅದೃಷ್ಟ ಬಣ್ಣ ಕೆಂಪು ಮತ್ತು ಹಳದಿ ಆಗಿದ್ದರೆ ಅದೃಷ್ಟ ದೇವತೆ ಮಹಾವಿಷ್ಣು ಆಗಿರುವಂಥದ್ದು. ಮತ್ತು ಈ ರಾಶಿಯ ಒಂದು ವಿಶೇಷವಾಗಿರತಕ್ಕಂತಹ ಗುಣವನ್ನು ನೋಡೋದಾದರೆ ವಿದ್ವಾಂಸರು ಮತ್ತು ವಿಜಯರು ಕೂಡ ಆಗಿರತಕ್ಕಂಥದ್ದು. ಮತ್ತು ಧನಸ್ಸು ರಾಶಿಯ ಮಿತ್ರ ರಾಶಿಗಳು ಯಾವುವು ಅಂತ ನೋಡಿದಾಗ ಮೇಷ ಸಿಂಹ ರಾಶಿ ಆಗಿದ್ದರೆ ಶತ್ರು ರಾಶಿಗಳು ಕಟಕ ವೃಶ್ಚಿಕ ಮೀನ ರಾಶಿ ಆಗಿರತಕ್ಕಂಥದ್ದು. ವೀಕ್ಷಕರೇ, ನಾನು ಜನವರಿ ತಿಂಗಳ ಫಲವನ್ನು ತಿಳಿಸ್ತಾ ಇರೋದರಿಂದ ಜನವರಿ ತಿಂಗಳಲ್ಲಿ ಯಾವ ದಿನ ನಿಮಗೆ ಶುಭಕಾರಕವಾಗಿದೆ, ಯಾವ ದಿನ ನಿಮಗೆ ಅದೃಷ್ಟಕಾರಕವಾಗಿದೆ ಅಂತ ನೋಡೋದಾದರೆ 5, 6, 15, 16, 18, 25 ಮತ್ತು 26ನೇ ತಾರೀಕು ನಿಮಗೆ ತುಂಬ ಉಪಯುಕ್ತವಾಗಿರ್ತಕ್ಕಂತಹ ದಿನಗಳು ಅಂತಲೇ ಹೇಳ್ಬೋದು. ಹಾಗಿದ್ರೆ ಜನವರಿ ತಿಂಗಳಲ್ಲಿ ನಿಮ್ಮ ಒಂದು ಫಲ ಯಾವ ರೀತಿ ಇದೆ ಅಂತ ನೋಡೋದಾದರೆ ಸ್ವಲ್ಪ ನಿಮಗೆ ಆತ್ಮವಿಶ್ವಾಸದ ಕೊರತೆಯನ್ನು ಕಾಣ್ತಕ್ಕಂಥದ್ದು. ಯಾಕಂತಂದರೆ ಆತ್ಮವಿಶ್ವಾಸದಲ್ಲಿ ಭಾಳಷ್ಟು ಗೊಂದಲಗಳಿದೆ. ಕೆಲಸ ಆಗ್ತದಾ ಇಲ್ವಾ, ಜನಗಳು ನಂಬ್ತಾರ ಏನಿಲ್ವಾ, ಅಂದುಕೊಂಡಂಥ ಕೆಲಸ ಅಂದುಕೊಂಡಂಥ ಸಮಯದಲ್ಲಿ ಆಗುತ್ತಾ ಏನಿಲ್ಲ, ಆರೋಗ್ಯ ಸ್ಥಿತಿ ಹೇಗಾಗುತ್ತೆ, ಮನೆತನದ ಸ್ಥಿತಿ ಹೇಗಾಗುತ್ತೆ, ಈ ರೀತಿ ಭಾಳಷ್ಟು ಗೊಂದಲಮಯವಾಗಿರ್ತಕ್ಕಂತಹ ವಾತಾವರಣ ಇರುತ್ತೆ. ಚಿಂತೆಗಳು ಯೋಚನೆಗಳು ಸಾಕಷ್ಟು ಇರ್ತವೆ ಮತ್ತು ಎಲ್ಲೋ ಒಂದು ಕಡೆ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಕಡಿಮೆ ಆಗಿರ್ತಕ್ಕಂಥದ್ದು, ಬಹಳಷ್ಟು ನೀವು ಸಮಸ್ಯೆಯನ್ನು ಅನುಭವಿಸಬೇಕಾಗುತ್ತೆ. ಹಾಗಾಗಿ ನೀವೇನಾದರೂ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಂಡಿದ್ದೇ ಆದರೆ ಖಂಡಿತವಾಗಿಯೂ ಕೆಲವೊಂದು ಸಮಸ್ಯೆಗಳಿಂದ ನೀವು ಹೊರಗೆ ಬರತಕ್ಕಂತಹ ಸಾಧ್ಯತೆ ಇದೆ. ಈ ವಿಡಿಯೋದಿಂದ ಕಲಿಬೇಕಾಗಿರ್ತಕ್ಕಂಥ ಬಹುಮುಖ್ಯ ಅಂಶ ಅಂತ ಇದು ಹೇಳ್ಬೋದು, ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ಮತ್ತು ಕೆಲವೊಂದು ವಿವಾದಗಳು ಮತ್ತು ಅನವಶ್ಯಕವಾಗಿರ್ತಕ್ಕಂಥ ಖರ್ಚುಗಳು ಕೂಡ ಕಂಡುಬರುತ್ತೆ. ಏನೂ ಇಲ್ಲದೇನೂ ಕೂಡ ಕೆಲವೊಂದು ಸಮಸ್ಯೆಗಳು ಎದುರಿಸ್ತಕ್ಕಂಥದ್ದು ಮತ್ತು ಖರ್ಚು ಕೂಡ ಜಾಸ್ತಿ ಅನವಶ್ಯಕವಾಗಿ ಆಗುತ್ತೆ. ಅದರಿಂದ ಕೂಡ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು. ಮತ್ತು ಕೆಲವೊಂದು ಸ್ತ್ರೀಯರಿಗೆ ಪುರುಷರಿಂದ ಅಥವಾ ಪುರುಷರಿಗೆ ಸ್ತ್ರೀಯರಿಂದ ಕೆಲವೊಂದು ಗೌರವಕ್ಕೆ ಧಕ್ಕೆಯನ್ನು ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ನೆಮ್ಮದಿಗೆ ಭಂಗವನ್ನು ಉಂಟಾಗ್ತಕ್ಕಂಥದ್ದು, ಖ್ಯಾತಿಗೆ ಅಪಖ್ಯಾತಿ ಉಂಟಾಗುವಂತಹ ಸಾಧ್ಯತೆಗಳು, ಪ್ರಸಂಗಗಳು ನಡೆಯುವಂತಹ ಸಾಧ್ಯತೆ ಇದೆ. ಹಾಗಾಗಿ ಬಹಳಷ್ಟು ಎಚ್ಚರಿಕೆಯಿಂದ ಸ್ತ್ರೀಯರಿದ್ದರೆ ಪುರುಷರ ಬಗ್ಗೆ, ಪುರುಷರಿದ್ದರೆ ಸ್ತ್ರೀಯರ ಬಗ್ಗೆ ಬಹಳಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ನೀಡತಕ್ಕಂಥದ್ದು ಒಳ್ಳೆಯದು. ವೀಕ್ಷಕರೇ, ಇನ್ನು ಈ ಹಿರಿಯ ಅಧಿಕಾರಿಗಳ ಸ್ವಲ್ಪ ಉತ್ತಮವಾಗಿರತಕ್ಕಂಥ ಅವಕಾಶಗಳು ದೊರೀತವೆ. ಕೆಲವೊಂದು ಜನ ಭಾಳ ಸೀನಿಯರ್ ಪರ್ಸನ್ನು, ಕೆಲವೊಂದು ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗಿದ್ದರೆ ಅವರಿಗೆ ಒಂದು ಒಳ್ಳೆಯ ಅವಕಾಶ, ಹಣಕಾಸಿನ ಅಭಿವೃದ್ಧಿ ಆಗ್ಬೋದು, ಹೊಸ ಒಂದು ಕೆಲಸಕ್ಕೂ ಕೂಡ ಸ್ವಲ್ಪ ಅನುಕೂಲಗಳು ಆಗುವಂತಹ ಸಾಧ್ಯತೆ ಇದೆ. ಮತ್ತು ಈ ಕೆಲವೊಂದು ಹಣಕಾಸಿನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ವೇತನಗಳನ್ನು ಹೆಚ್ಚಿಗೆ ಗಳಿಸಬಹುದು. ಇನ್ನು ಹಣದ ವ್ಯವಹಾರದಲ್ಲಿ ಸ್ವಲ್ಪ ಆದಾಯ ಸ್ವಲ್ಪ ಜಾಸ್ತಿಯಾಗಿರುತ್ತೆ, ಆದರೆ ಖರ್ಚು ಕೂಡ ಅತಿಯಾಗಿರುತ್ತೆ. ಆ ಖರ್ಚಿನ ಬಗ್ಗೆ ನೀವು ಕಡಿವಾಣವನ್ನು ಹಾಕುವಂತಹ ಪ್ರಯತ್ನವನ್ನು ಮಾಡಬೇಕು. ಇನ್ನು ಕೆಲವೊಂದು ಹೊಸ ವ್ಯಾಪಾರಕ್ಕೆ ಇದು ಯೋಗ್ಯವಾಗಿರ್ತಕ್ಕಂಥದ್ದಲ್ಲ. ನಾನು ಹೊಸದಾಗಿ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಥವಾ ಏನೋ ಒಂದು ಕೆಲಸ ನೋಡ್ತಾ ಇದ್ದೀನಿ, ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದಲ್ಲ. ಸದ್ಯಕ್ಕೆ ಏನಾದರೂ ದೊಡ್ಡ ಬಿಸ್ನೆಸ್ ಮಾಡಬೇಕನ್ನುವಂಥ ಯೋಚನೆಯಲ್ಲಿದ್ದರೆ ಸ್ವಲ್ಪ ದಿನ ಮುಂದೆ ಹಾಕುವಂಥದ್ದು ಬಹಳ ಒಳ್ಳೆಯದು. ಇನ್ನು ಕೆಲವೊಂದು ಜನ ಈ ಹವ್ಯಾಸಕ್ಕಾಗಿ ಸ್ವಲ್ಪ ಮಾಡ್ತಕ್ಕಂತಹ ವ್ಯಾಪಾರ ವಹಿವಾಟು ಬಹಳಷ್ಟು ಲಾಭವನ್ನು ತಂದುಕೊಡುತ್ತೆ. ಈ ಹಿಂದೆ ನೀವು ವ್ಯಾಪಾರ ವಹಿವಾಟು ಏನಾದರೂ ಇದ್ದರೆ ಅದು ಖಂಡಿತವಾಗಲೂ ಒಂದು ಉತ್ತಮವಾಗಿರ್ತಕ್ಕಂಥ ಫಲವನ್ನು
ತಂದುಕೊಡುವಂತಹ ಸಾಧ್ಯತೆ ಇದೆ. ಇನ್ನು ಈ ಒಂದು ಜನವರಿ ತಿಂಗಳಲ್ಲಿ ಒಂದು ಆರೋಗ್ಯ ಫಲ ಯಾವ ರೀತಿ ಇದೆ ಅನ್ನುವಂಥ ಮಾಹಿತಿ ನೋಡೋದಾದರೆ, ಸ್ವಲ್ಪ ಪಿತ್ತದೋಷದ ಸಮಸ್ಯೆಗಳು ಮತ್ತು ಕಣ್ಣಿನ ತೊಂದರೆಗಳು ಕಾಡ್ತಕ್ಕಂಥದ್ದು, ನಿಮ್ಮ ಪತಿ ಅಥವಾ ಪತ್ನಿಗೆ ಕೆಲವೊಂದು ಸ್ವಲ್ಪ ಮಾನಸಿಕವಾದಂತಹ ತೊಂದರೆಗಳು ಕಿರುಕುಳಗಳು ಉಂಟಾಗುವಂತಹ ಸಾಧ್ಯತೆಗಳಿದೆ, ಮತ್ತು ಸ್ವಲ್ಪ ಆರೋಗ್ಯದಲ್ಲಿ ಆಗಾಗ ಏರುಪೇರಾಗುವಂಥ ಸನ್ನಿವೇಶ ಇದೆ. ಹಾಗಾಗಿ ಆರೋಗ್ಯದ ಕಡೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ. ಮತ್ತು ನಾನು ಈ ಜನವರಿ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಮೊದಲಾರ್ಧ ಭಾಗದಲ್ಲಿ ಯಾವ ರೀತಿ ಇದೆ ಅಂದರೆ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ಯಾವ ರೀತಿ ಒಂದು ಫಲ ಇದೆ ಅಂತ ನೋಡೋದಾದರೆ, ನಿಮ್ಮ ಬುದ್ಧಿವಂತಿಕೆ ಮತ್ತು ಕೆಲವೊಂದು ರಕ್ಷಣಾತ್ಮಕವಾಗಿರತಕ್ಕಂತಹ ಗುಣ ನಿಮ್ಮನ್ನು ಕಾಪಾಡುತ್ತೆ. ಅಂದರೆ ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಬುದ್ಧಿವಂತಿಕೆ, ಕೆಲವೊಂದು ರಿಸ್ಕನ್ನು ತೆಗೆದುಕೊಳ್ಳದೆ ಇರುವಂಥದ್ರಲ್ಲಿ ಮಾಡ್ತಕ್ಕಂಥ ಕೆಲಸಕ್ಕೆ ಬಹಳಷ್ಟು ನಿಮಗೆ ರಕ್ಷಣೆಯನ್ನು ಕೊಡ್ತಕ್ಕಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಏನಾದರೂ ನೀವು ದುಡುಕಿನ ಮಾತುಗಳನ್ನು ಆಡಬೇಕಾದ್ರೆ ಇನ್ನೂ ಬಹಳ ಎಚ್ಚರಿಕೆಯಿಂದ ಇರಬೇಕು. ನೀವು ಒಳ್ಳೆಯದನ್ನು ಮಾತಾಡಿದರೆ ಕೆಟ್ಟದನ್ನಾಗಿ ತಿಳ್ಕೊಳ್ಳುವಂಥ ಸನ್ನಿವೇಶದಲ್ಲಿ, ನೀವೇನಾದರೂ ದುಡುಕಿನ ಮಾತು ಮಾತಾಡಿದರೆ ಇನ್ನೂ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಬೇಕಾದಿತ್ತು. ಇದರ ಬಗ್ಗೆ ನೀವು ಜಾಗ್ರತವಾಗಿ ಇರತಕ್ಕಂಥದ್ದು ಒಳ್ಳೆಯದು. ಇನ್ನು ಕೆಲ ಬಹು ದಿನಗಳಿಂದ ಕೆಲವೊಂದು ಆಗದೆ ಇರತಕ್ಕಂಥ ಕೆಲಸ ಕೆಲವೊಂದು ಸುಲಭವಾಗಿ ಕೈಗೂಡುವಂತಹ ಸಾಧ್ಯತೆಗಳು ಕೂಡ ನಿಮಗೆ ಪ್ಲಸ್ಸಾಗಿ ಕನ್ವರ್ಟ್ ಆಗ್ತವೆ. ಇನ್ನು ಮಕ್ಕಳಿಗೆ ಅಂದರೆ ಈ ಒಂದು ಧನುಸ್ಸು ರಾಶಿಯವರ ಮಕ್ಕಳು ಏನಾದರೂ ಕೆಲಸ ಮಾಡಬೇಕು ಅಥವಾ ಕೆಲಸ ಹುಡುಕಬೇಕು ಅನ್ನುವಂಥ ವಿಚಾರದಲ್ಲಿದ್ದರೆ ಪ್ರಯತ್ನ ಮಾಡಬಹುದು. ಒಳ್ಳೆಯ ಒಂದು ಅವಕಾಶಗಳು ಸಿಗ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಕೂಡ ಬಹಳ ಆಸಕ್ತಿಯಿಂದ ಏಕಾಗ್ರತೆಯಿಂದ ಓದುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಕೆಲವೊಂದು ಮಕ್ಕಳಿಗೆ ಅನಿರೀಕ್ಷಿತವಾಗಿರ್ತಕ್ಕಂಥ ಧನಲಾಭಗಳು ಕಂಡುಬರತಕ್ಕಂಥದ್ದು, ಮತ್ತು ಇದೇ ಒಂದು ಧನುಸ್ಸು ರಾಶಿಯ ದ್ವಿತೀಯಾರ್ಧದಲ್ಲಿ ಯಾವ ರೀತಿ ಫಲ ಇದೆ ಅಂತ ನೋಡೋದಾದರೆ, ಜನವರಿ 15ರಿಂದ 31ನೇ ತಾರೀಕಿನವರೆಗೆ ಸ್ವಲ್ಪ ಸಮಾಜದಲ್ಲಿ ಬಹಳಷ್ಟು ಸ್ಥಾನಮಾನಗಳು ಗೌರವಗಳು ದೊರೆಯುವಂತಹ ಸಾಧ್ಯತೆ ಇದೆ. ಮತ್ತು ಆಗಲೇ ಹೇಳಿದ್ದೀನಿ, ಅನಿರೀಕ್ಷಿತವಾಗಿರ್ತಕ್ಕಂಥ ಕೆಲವೊಂದು ಖರ್ಚು ವೆಚ್ಚಗಳಿಗೆ ನೀವು ಕಡಿವಾಣ ಹಾಕಬೇಕು. ಕೆಲವೊಂದು ಜನ ವಿದೇಶ ಪ್ರಯಾಣಕ್ಕೆ ಹೋಗಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರೆ ಹೋಗ್ಬೋದು, ಒಳ್ಳೆಯ ಅವಕಾಶಗಳು ಕಂಡುಬರ್ತಾ ಇದೆ. ಕೆಲವೊಂದು ಮಾರಾಟಗಾರರು ಸ್ವಲ್ಪ ಅಥವಾ ಈ ಅಲಂಕಾರಿಕ ವಸ್ತುಗಳನ್ನು ಮಾಡ್ತಕ್ಕಂಥವರು ಕೂಡ ಬಹಳಷ್ಟು ಲಾಭವನ್ನು ಗಳಿಸುವಂತಹ ಸಾಧ್ಯತೆ ಇದೆ. ರಾಜಕಾರಣಿಗಳಿಗೂ ಕೂಡ ಇದು ಶುಭಕರವಾಗಿರತಕ್ಕಂತಹ ದಿನಗಳು. ಒಂದು ದೊಡ್ಡ ಸ್ಥಾನಕ್ಕೆ ಹೋಗ್ಬೋದು, ಬಹಳಷ್ಟು ಕೀರ್ತಿ ಆದರಗಳು, ಸನ್ಮಾನಗಳು, ಬಿರುದುಗಳು ಸಿಗುವಂತಹ ಸಾಧ್ಯತೆಗಳು ಕಂಡುಬರ್ತಾ ಇದೆ. ಸ್ವಲ್ಪ ವೈದ್ಯರು ಕೂಡ ಕೆಲವೊಂದು ಒಳ್ಳೆಯ ಒಂದು ಶಾಂತಿ ರೀತಿಯಿಂದ ಜೀವನ ನಡೆಸ್ತಾರೆ ಮತ್ತು ಉತ್ತಮವಾಗಿರತಕ್ಕಂಥ ಸಾಧನೆ ಮಾಡ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಾ ಇದೆ. ಇನ್ನು ವೀಕ್ಷಕರೇ, ಈ ವಿಡಿಯೋದಿಂದ ನೀವು ಕಲ್ತಿರ್ತಕ್ಕಂಥದ್ದು ಏನು ಅಂತಂದರೆ, ನೀವು ತಿಳ್ಕೋಬೇಕಾಗಿರುವಂಥ ಬಹಳ ಪ್ರಮುಖವಾಗಿರತಕ್ಕಂಥ ಅಂಶ ಏನನ್ನುವಂಥದ್ದು ನೋಡೋದಾದರೆ, ನೀವು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಒಂದು. ಎರಡನೆಯದು, ನೀವು ಕೆಲವೊಂದು ಖರ್ಚಿನ ಮೇಲೆ ಅಂಕುಶವನ್ನು ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಇರುವಂಥ ವ್ಯಾಪಾರ ಉದ್ಯೋಗ ಅಥವಾ ಕೆಲಸ ಕೈಯಲ್ಲಿರುವಂಥದ್ದೇ ಜಾಸ್ತಿ ನೀವು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಈ ಒಂದು ಅಂಶಗಳನ್ನು ನೀವು ಗಮನಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ಜನವರಿ ತಿಂಗಳು ಅದ್ಭುತವಾಗಿ ಕಳೆಯಬಹುದು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ. ಇನ್ನು ನೀವು ಧನುಸ್ಸು ರಾಶಿಯವರು ಈ ತಿಂಗಳು ನೀವು ಆಚರಿಸಬೇಕಾಗಿರ್ತಕ್ಕಂಥ ಕೆಲವೊಂದು ದೈವಿಕ ಪರಿಹಾರ ಆಗಿರ್ಬೋದು, ಪೂಜಾ ಪರಿಹಾರ ಆಗಿರ್ಬೋದು, ಅದರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡೋದು ಬಾಕಿ ಇದೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಿದ್ರೆ ಈ ಜನವರಿ ತಿಂಗಳಲ್ಲಿ ಒಂದು ಪೂಜಾ ಪರಿಹಾರವನ್ನು ಯಾವ ರೀತಿ ಮಾಡಬೇಕು ಅಂತಂದರೆ, ಒಂದು ಗುರುಗಳ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಗುರು ರಾಯರ ಆರಾಧನೆ ಮಾಡ್ತಕ್ಕಂಥದ್ದು ಅಥವಾ ಶಿರಡಿ ಸಾಯಿಬಾಬರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳಷ್ಟು ನಿಮಗೆ ಉತ್ತಮವಾಗಿರ್ತಕ್ಕಂಥ ಫಲವನ್ನು ಸಿಗ್ತಾ ಇದೆ. ಮತ್ತು ಈ ಪ್ರತಿದಿನ ಬೆಳಗಿನ ವೇಳೆಯಲ್ಲಿ ಸ್ವಲ್ಪ ಆದಿತ್ಯ ಹೃದಯವನ್ನು ಪಠಣ ಮಾಡ್ತಕ್ಕಂಥದ್ದು ಕೂಡ ಒಳ್ಳೆಯ ಫಲ ಸಿಗ್ತಾ ಇದೆ. ಮತ್ತು ಅಕ್ಕಿ ಮತ್ತು ಬಿಳಿ ಬೆಟ್ಟೆಯನ್ನು ದಾನವನ್ನಾಗಿ ನೀಡ್ತಕ್ಕಂಥದ್ದು ಕೂಡ ನಿಮಗೆ ಒಳ್ಳೆಯ ಫಲ ಇದೆ. ನಿಮಗೆ ಅನುಕೂಲ ಇತ್ತು ಅಂತಂದರೆ ಮಾಡಿ, ನಿಮಗೆ ಇನ್ನೂ ಅನುಕೂಲ ಇತ್ತು ಅಂತಂದರೆ ಬೆಳ್ಳಿ ಲೋಟದಲ್ಲಿ ಹಾಲನ್ನು ಕುಡಿತಕ್ಕಂಥದ್ದು ಕೂಡ ನಿಮಗೆ ಉತ್ತಮವಾಗಿರುವಂಥ ಫಲ ಸಿಗ್ತಾ ಇದೆ. ಇನ್ನು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ, ಮನೆಯ ಮುಖ್ಯ ದ್ವಾರದಲ್ಲಿ ಸೂರ್ಯನ ಭಾವಚಿತ್ರವನ್ನು ಇರತಕ್ಕಂಥದ್ದು ಬಹಳಷ್ಟು ಒಳ್ಳೆಯ ಫಲವನ್ನು ತಂದುಕೊಡ್ತಾ ಇದೆ. ಒಳ್ಳೆಯದಾಗಲಿ. 2022ನೇ ಇಸ್ವಿ ಹೊಸ ವರ್ಷ, ಹೊಸ
ಒಂದು ಯೋಜನೆಯನ್ನು ಹಾಕ್ಕೊಂಡಿರ್ತೀರಿ. ಜನವರಿ ತಿಂಗಳು ಅದರಲ್ಲೂ ಕೂಡ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತಾ ಇದೆ. ಕೆಲವೊಂದು ಅಂಶಗಳನ್ನು ನೀವು ಗಮನಿಸಿ ಆ ರೀತಿಯಲ್ಲಿ ನಡೆದಿದ್ದೇ ಆದರೆ ಖಂಡಿತವಾಗಿಯೂ ಇದನ್ನು ಯಶಸ್ವಿಯಾಗಿ ಕಳೆಯಬಹುದು ಅನ್ನುವಂಥದ್ದಂತೂ ಬಹಳ ಸ್ಪಷ್ಟ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಸರ್ವೇ ಜನ ಸುಖಿನೋ ಭವಂತು.